ಬಟ್ಟೆ ಒಗೆದ ಚಿಂತೆ ಬಿಟ್ಬಿಡಿ. ಇವಾಗ ಹೊಸದಾಗಿ ವಾಷಿಂಗ್ ಮಿಷಿನ್ ಇದೆ. ಹಾಯ್ ಫ್ರೆಂಡ್ಸ್, ನಾನು ಸಾಕಾಗಿ ದೀಪಕ್ ಕೂಡ ಬನ್ನಿ ಫ್ರೆಂಡ್. ಆಕ್ಚುಲಿ ನಾನು ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಇನ್ಸ್ಟಾಗ್ರಾಮ್ ನನ್ನ ನೋಡಿ ಬರ್ತಿದ್ರು. ನಾನು ಇನ್ಸ್ಟಾಗ್ರಾಮಲ್ಲಿ ಒಬ್ರು ಯಾರೋ ಸರ್ ಹಾಕಿದ್ರು, ಆ ವಿಡಿಯೋ ಬಿಟ್ಟು ಇದೆ. ಇದು ಆಕ್ಚುಲಿ ಬಟ್ಟೆ ಒಗೆದ ಮಿಷಿನು. ನಮ್ಮ ಅಜ್ಜಿ ಬೈದು, ಅಜ್ಜಿ ಒಬ್ಬರೇ ಇರೋದು, ಅಜ್ಜಿ ಮೊಮ್ಮಗ ಇದ್ದಾರೆ. ಮಿಷಿನ್ ಹೋಗಿದ್ದು ಅಜ್ಜಿಗೆ ಕಾಲು ಮಣ್ಣಿನ ಆಗಲಿಲ್ಲ, ಅದಕ್ಕೆ ಮಿಷಿನ್ ತಗೊಳ್ಳೋದು ಮೇಲೆ ತುಂಬಾ ಕಮ್ಮಿ ಇದೆ. ದೀಪಾವಳಿ ಆಫರ್ ಬಂದಕ್ಕೆ ದೀಪಾವಳಿ ಆಫರ್ ನನ್ನ ಕಡೆ ಬಂದಕ್ಕೆ ಕಮ್ಮಿ ಇದ್ದಾರೆ. ನಾನು ಬೈದಿನಿ ಏನು ಬೇಕಾಗಿದ್ದು ಒಂದು ಇದು ಇವರಿಗೆ ಲಿಕ್ವಿಡ್ 800 ರೂಪಾಯಿಂದ 5 ರೂಪಾಯಿ ಕೊಡ್ತಾರೆ. ಮಿಷಿನ್ ತಗೊಂಡು ಮಜ್ಜಿಗೆ ತಗೊಂಡು ಹೋಗಿದ್ದೀನಿ, ತುಂಬಾ ಖುಷಿ ಇದೆ. ಬರೀ 4 ರೂಪಾಯಿ ಅಂದ್ಬಿಟ್ಟು ನನ್ನ ನೋಡಿ ಖುಷಿ ಆಯ್ತು ಅಂದ್ಬಿಟ್ಟು 3 ರೂಪಾಯಿ ಕೊಡ್ತಾರೆ. ಆರಾಮ ಕಂಫರ್ಟಾಗಿ ಎತ್ಕೊಂಡು ಕಗ್ಲಿ ಎತ್ಕೊಂಡು ಹೋಗೋದು. ತುಂಬಾ ಥ್ಯಾಂಕ್ ಯು ಸೊ ಮಚ್. ಬನ್ನಿ ವಿಸಿಟ್ ಮಾಡಿ ಕೊಡಿ, ಸಂಪರ್ಕಿಸಿ. ಹೆಚ್ಚಿನ ಮಾಹಿತಿ ನಂಬರ್ಗೆ ಸಂಪರ್ಕಿಸಿ. ಒಳ್ಳೆ ಕ್ವಾಲಿಟಿ ಇದೆ, ಸಕ್ಕದ ಬಟ್ಟೆ ಇದೆ. ಅಜ್ಜಿ ಆರಾಮಾಗಿ ಬಟ್ಟೆ ಹೋಗ್ಬಿಟ್ಟು ಒಳಗೆ ಕೊಡು, ಆರಾಮಾಗಿ ದಾರ ಮಾಡ್ಕೊಂಡು ಮೊಮ್ಮ ಮಾಡ್ಕೊಂಡು ಎಂಜಾಯ್ ಇರ್ಬೋದು. ಮಿಸ್ ಕೊಡಿ, ಆದಷ್ಟು ವಿಸಿಟ್ ಮಾಡಿ. ನಮ್ಮ ಮಂಡ್ಯದಲ್ಲೇ ಇದೆ ಇದು ಸರ್. ಯಾವ್ಯಾವ ಸರ್? ಉದಯಗಿರಿ ಮೇನ್ ರೋಡ್ ತಾವರೆ ಇದೆ. ಬಂದು ವಿಸಿಟ್ ಕೊಡಿ. ಒಳ್ಳೆ ಮಿಷಿನ್ ಬಟ್ಟೆ ಹೋಗಿ ಚಿಂತೆ ಮಾಡಿ ದೊಡ್ಡ ಚಿಕ್ಕಮ್ಮ ಬನ್ರಿ ಬೇಗ ತಗೊಂಡೋಗ ಮಿಷಿನ್. ಇಂಥ ಸದಾಪ ಎಲ್ಲಿ ಸಿಗುತ್ತೆ? ಗಿಚಿ ಫ್ರೆಂಡ್ ಲವ್ ಯು, ಲೆಟ್ಸ್ ಕಮ್.